ಹಾಗೆ ಇವನು ಹೇಳ್ದಾಗೆ ಕಂಪ್ಲೀಟ್ ಶೂಟ್ ಒಂದು ಫ್ಯಾಮಿಲಿ ತರ ಇರ್ತಿದ್ವಿ ಅಂದ್ರೆ ಉದ್ದೇಶ ಏನು ಅಂದ್ರೆ ಮೇಡಮ್ ಅಲ್ಲಿ ನೆಟ್ವರ್ಕ್ ಸಿಗ್ತಿರ್ಲಿಲ್ಲ, ಯಾರು ಫೋನ್ ಯೂಸ್ ಮಾಡ್ತಿರ್ಲಿಲ್ಲ. ಬೆಳಿಗ್ಗೆ ಹೋದ್ರೆ ಬ್ಯಾಂಕಿಗೆ ಫೋನ್ ಹಾಕಿದ್ರೆ ಬರುವಾಗ ಅದು ಮೇಲ್ ಹತ್ತದಾಗ ಒಂಚೂರು ಒಂದು ಪಾಯಿಂಟ್ ಬರೋದು. ಹೀಗಾಗಿ ಎಲ್ರಿಗೂ ಇದ್ದಿದ್ದು ಒಂದೇ ಮಾತು, ಎಲ್ಲಿ ಅವಕಾಶ ಸಿಗುತ್ತೆ ಎಲ್ಲಿ ಟೈಮ್ ಸಿಗುತ್ತೆ. ನಾವೆಲ್ಲ 90s ಕಿಡ್ ಅಲ್ವಾ, ಅವ ಫೋನ್ ಏನು ಏನಿರಲಿಲ್ಲ, ಬರೀ ಮಾತುಗಳಿಂದನೇ ಟ್ರಾವೆಲ್ ಲೈಫ್ ಲೀಡ್ ಮಾಡ್ತಿದ್ವಿ. ಅದು ಈ 20 ದಿನ ನನಗೆ ಆ ಅನುಭವ ಆಯ್ತು, ಅದೊಂದು ಬಹಳ ಖುಷಿ. ಹಾಗೆ ಫೋನ್ ಇಲ್ಲದೆ ಸಂಬಂಧ ಗಟ್ಟಿ ಆಗುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಆಗಿತ್ತು. ಆಮೇಲೆ ಟಗರ ಪಲ್ಯ ಅಂದ್ರೆ ಬರೀ ಟಗರ ಪಲ್ಯ ಆಗಿರ್ಲಿಲ್ಲ, ಸೆಟ್ಟಲ್ ದಿನ ಟಗರ ಪಲ್ಯ ಇರ್ತಿತ್ತು. ದಿನ ಮಟ ನೋಟ ಎಂತ ದಿನ ಮಟನು ತರ ಮುಂದಿಸ ಮಾಡ್ಸೋರು ರಂಗಣ್ಣ ಸರ್, ರಂಗಣ್ಣ ರಘು ಸರ್ ಒಂದಿವಸ ಮಾಡಿಸೋರು. ಆಮೇಲೆ ಪ್ರೊಡಕ್ಷನ್ ಒಂದಿವಸ ಬರೋದು, ಆಮೇಲೆ ಅಲ್ಲಿರೋ ಇವರು ಫಾರೆಸ್ಟ್ ಆಫೀಸರು ಅವರು ಇವರು ಅವರೆಲ್ಲ ಒಂದಿವಸ ಮಾಡಿಸೋರು. 27 ದಿನ ಮಟನ್ ತಿಕ್ಕ ಬದುಕಂದಿವಲ್ಲಿ ಎಷ್ಟು ವೆಯ್ಟ್ ಲಾಸ್ ಆಗ್ತಿತ್ತು ತಿಂದ ಅಷ್ಟೇ ವೆಯ್ಟ್ ಗೇನ್ ಕೂಡ. ಅದೇನಂದ್ರೆ 7 to 10 ಮಧ್ಯಾಹ್ನ ಸರ್ಯಾಗಿ ಮಟನ್ ತಿಂದಿದ್ವಿ, ಅದನ್ನ ಅವರೇ ಇಸ್ಕೊಂಡ್ಬಿಡೋರು ವಾಪಸ್. ಜೊತೆಗೆ ಈ ಸಿನಿಮಾದಲ್ಲಿ ನಾನು ಯೂಸ್ ಮಾಡಿರೋ ಮಚ್ಚು ರಿಯಲ್ ಮಚ್ಚು ಮೇಡಮ್, ಅದು 6 kg ಇತ್ತು. ಅದು ನಿಂಗೆ ಎತ್ತಿದ್ರೆ ಸಾಕು ಸರ್ ಯಾವಾಗ ಕಟ್ಟಿ ಹೇಳ್ತಾರೆ ಅನ್ನಂಗೆ ಆಗ ಹೋಗ್ಬಿಟ್ಟಿರುತ್ತೆ. ಯಾಕೆಂದರೆ ಈ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ, ಇಟ್ಕೊಂಡು ನಿಂತಿದ್ರೆ ಎಕ್ಸ್ಪ್ರೆಷನ್ ಎಲ್ಲ ಚೇಂಜ್ ಆಯ್ತಾನೆ ಇರ್ತಾವೆ. ಆ ವೆಯ್ಟ್ ಇಟ್ಕೊಂಡು ಬಟ್ ಆ ಅನುಭವನು ಚೆನ್ನಾಗಿತ್ತು. ಆ ಎಕ್ಸ್ಪ್ರೆಷನ್ಸ್ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇವರಿಗೆ ಹೇರ್ ಸ್ಟೈಲ್ ಮಾಡ್ಸೋಕೆ ಉಗಾಂಡದಿಂದ ಕರ್ಸಿದ್ವಿ. ಈ ಸಿನಿಮಾ ಆರ್ಕೆಸ್ಟ್ರಾ ಮೈಸೂರು ಆದ ನಂತರ ನನಗೆ ಒಂದು ಒಳ್ಳೆ ಪಾತ್ರ ಸಿಕ್ಕಿದ ಸಿನಿಮಾ. 22 ದಿನ ಬರಚುಕಿ ಅಲ್ಲಿ ಎಲ್ಲ ಸೇರಿ ಎಂಜಾಯ್ ಮಾಡಿದ್ವಿ. ಹೇಳ್ದಂಗೆ ಮೊಬೈಲ್ ಇಲ್ಲದೇ ತುಂಬ ಎಲ್ಲರೂ ಆತ್ಮೀಯವಾದ್ರು, ಎಲ್ಲ ತುಂಬ ನನಗೆ ನಾನು ಹೊಸಬ ಆದ್ದರಿಂದ ನನಗೆ ತುಂಬ ಎಲ್ಲರೂ ಸಪೋರ್ಟ್ ಮಾಡಿದ್ರು. ನನ್ನ ಪಾತ್ರ ಮದುವೆ ಮಾಡಿಸಿಲ್ಲ, ಅಲ್ಲಿ ಮದುವೆಗೋಸ್ಕರ ಒಂದು ಕಾರ್ಯಕ್ರಮ ಇರುತ್ತೆ, ಅದನ್ನ ನೆರವೇರ್ಸಕ್ಕೆ ನಾನು ಬರ್ತೀನಿ. ಅದು ಸಂಜೆವರೆಗೂ ನೆರವೇರಲ್ಲ. ಸ್ಟೋರಿ ಹೇಳ್ಬಿಡಿ ಅಣ್ಣ. ಇಲ್ಲ ಇಲ್ಲ ನೆರವೇರಲ್ಲ. ಸೊ ಆ ಪಾತ್ರ ಹೆಂಗೆ ನಿಭಾಯಿಸಿದ್ದೀನಿ ಅಂತ ಭಾಳ ಕಷ್ಟ ಆಯಿತು ನನಗೆ. ತರಮ್ಮ, ರಘು ಸರ್, ನಿರ್ದೇಶಕರು ಉಮೇಶ್, ಎಲ್ಲರೂ ನನಗೆ ಬುದ್ಧಿವಾದ ಹೇಳಿ ನನ್ನ ಸಾಧ್ಯವಾದಷ್ಟು ಅಭಿನಯನ ಹೊರಗೆ ತೆಗೆಯೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಒಂದು ಎಲ್ರದ್ದು ಒಂದೊಂದು ಎಕ್ಸ್ಪೀರಿಯೆನ್ಸ್ ಇತ್ತು, ಅದರಲ್ಲಿ ನಮ್ಮದು ಒಂದು ಎಕ್ಸ್ಪೀರಿಯೆನ್ಸ್ ಏನಂತಂದರೆ ನೀರು ತರೋದೊಂದು ದೃಶ್ಯ ಇದೆ. ನೀರು ತರಕ್ಕೆ ಹೋಗ್ಬೇಕು ನಾನು, ಡೈರೆಕ್ಟ್ರು ಇಳಿರಿ ಇಳಿರಿ ಅಂತ, ಅವಾಗ ನೀರು ಬಂದಿತ್ತು ಜಾಸ್ತಿ, ಇಳಿಸಿದ್ರು ನನಗೆ. ಎಲ್ಲಿವರೆಗೂ ಇಳಿಸಿದ್ರು ಅಂದರೆ ಇಲ್ಲಿವರೆಗೆ ಹೋಗಿ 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 ಅಂತ ಹೇಳಿದ್ರು. ನಾನು ಹೋದೆ, ನೀರು ತರಿಸಿನಿದೆ, ಅದು ಹಾಲ್ನೋರಿ ನೀರನ್ನು ತಂದು ಅಭಿಷೇಕ ಮಾಡಬೇಕು ದೇವರಿಗೆ. ಆಗ ಇದು ಒಂದು ಸುಮಾರು ಸಲ ಹೋಗಿ ಬರ್ಬೇಕು ಅಲ್ಲಿ. ಅದು ಹೋಗಿ ನಿಂತೆ ನೀರು ತಗೊಂಡೆ, 3 ಸತಿ ಮುಳುಗಾಕಿ ಇಲ್ಲಿ ಅಂದರು. ಮುಳುಗಾಕ್ತೆ ಮುಳುಗಾಕಿ ಬಂದಮೇಲೆ ಏ ಅವ್ರಿಗೆ ಬಿಸಿನೀರು ಕೊಡ್ರು ಅಂತಂದರು. ಆಮೇಲೆ ಹೇಳಿದ್ರು ನಾನು ಇನ್ನೊಂದು 2 ಹೆಜ್ಜೆ ಹಿಂದೆ ಹಾಕಿದ್ದಿದ್ರೆ 70 ಅಡಿ ಆಳ ಅದು ನೀರು ಬೀಳುತ್ತೆ ಆ ಜಾಗ. ಆ ಥರ ಒಂದು ಅದು ನಾನು ಬಂದಮೇಲೆ ನನಗೆ ಒಂದು 2 ದಿನ ಅದೇ ಇತ್ತು ಶಾಕಲ್ಲಿ, ಶಾಕಲ್ಲಿ ಆ ಥರ ಇತ್ತು. ತರಮ್ಮನು ಪೂಜಾರಪ್ಪ ನೋಡ್ರಪ್ಪ, ಪೂಜಾರಪ್ಪ ನೋಡ್ರಪ್ಪ ಅಂತ ಅವ್ರು ತುಂಬ ಕೇರ್ ಮಾಡ್ತಿದ್ರು. ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಮೇಡಮ್. ಆಕ್ಚುಲಿ ಅವ್ರು ಸೆಟ್ಟಲ್ಲಿ ಇದ್ದಕ್ಕಿಂತ ನೀರಲ್ಲಿ ಇದ್ದಿದ್ದೆ ಜಾಸ್ತಿ ಇಡೀ ಸಿನಿಮಾ ಪೂರ್ತಿ. ಪ್ರತಿ ಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.